ಜೈ ಭಗವಾನ್. ಮುದ್ದಾಂಜಲಿ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಯಿಲೆಗಳನ್ನು ಗುಣಪಡಿಸ್ಬೇಕು ಅಂತಂದರೆ ಅದರ ಪೂರ್ವಾಪರಗಳನ್ನು ನಾವು ತಿಳ್ಕೊಬೇಕು. ಪೂರ್ವಾಪರ ಅಂತಂದರೆ ಏನು, ಅದು ಯಾವ ರೀತಿ ಬಂತು, ಅದು ಹಾಗೆ ಸಹಜವಾಗಿ ಬಂತ, ಅಥವಾ ನೋಡಿ ನಮಗೆ ಕಾಯಿಲೆ ಬರೋದಕ್ಕೆ ಒಂದು ಕಾರಣ ಇದೆ. ಕಾರಣ ಏನಕ್ಕೆ ಅಂತಂದರೆ ನಾವು ಆಹಾರವನ್ನು ತಪ್ಪಾಗಿ ಸೇವಿಸಿರ್ತೀವಿ, ಇಲ್ಲದ್ರೆ ಆಹಾರವನ್ನು ಯಥೇಚ್ಛವಾಗಿ ಸೇವಿಸಿರ್ತೀವಿ. ಇಲ್ಲ ಅಂತಂದರೆ ಬೇಡವಾದಂತಹ ಒಂದು ಜಾಗದಲ್ಲಿ ನೆಗೆಟಿವ್ ಇರೋವಂಥದ್ದು, ನಕಾರಾತ್ಮಕತೆ ಇರುವಂಥ ಒಂದು ಜಾಗದಲ್ಲಿ ನಾವು ಇರ್ತೀವಿ. ಈಗ ನೆಗಡಿ ಏನಕ್ಕೆ ಬರುತ್ತೆ? ಇನ್ನೊಂದು ಹೆರಿಡಿಟರಿ, ನಮ್ಮ ತಂದೆ ತಾಯಿ ಅವ್ರು ಬಂದರೆ ಹೆರಿಡಿಟರಿ, ಅದರಿಂದನೂ ಕೂಡ ಬರುತ್ತೆ. ನೋಡಿ, ಇನ್ನೊಂದು ಯಾವುದೇ ಕಾಯಿಲೆಗಳು ಬರುವಂಥದ್ದು ಮೊದಲು ಮನಸ್ಸಿನಿಂದ. ನಾನು ಹೇಳದ್ನಲ್ಲ ನೋಡಿ, ಬಹಳ ಜನಗಳಿಗೆ ಏನಂತಂದರೆ ಮನಸ್ಸಿನಲ್ಲಿ ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ಅವ್ರ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು. ಡಾಕ್ಟರ್ ಹೇಳ್ತಾರೆ ನೋಡಿ ಹೆರಿಡಿಟರಿ ಬಂದರೆ ನಿಮಗೂ ಬರ್ಬೋದು ನೋಡಿ ಅಂತ ಹೇಳ್ಬೋದು. ಅವ್ರಿಗೆ ಗಾಬರಿ ಆಗ್ಬಿಟ್ಟು ಮಗಳು ಕೂಡ ಒತ್ತಿ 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 ನೋಡ್ಕೊತಾ ಇರ್ತಾರೆ. ಇವಾಗ ನಮ್ಗೆಲ್ಲಿ ಬಂದ್ಬಿಡುತ್ತೆ ಅಂದರೆ ಇಂಡೈರೆಕ್ಟಾಗಿ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಏನಾಯಿತು ಅಂದರೆ ಅವರೇ ಸ್ವತಃ ಇನ್ವೈಟ್ ಮಾಡ್ದಂಗೆ ಆಯಿತು, ಗೊತ್ತಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಬಂದೇ ಬರುತ್ತೆ ತಲೆ ಕೆಡಿಸ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಮನಸ್ಸು ಬರುತ್ತೆ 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 ಅಂದರೆ ಬಂದೇ ಬಿಡುತ್ತೆ. ನಾನು ಹೇಳಿದ್ನಲ್ಲ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಆರೋಗ್ಯ ಬರ್ತಾ ಇದೆ, ನನಗೇನಿಲ್ಲ, ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, 1000 ವರ್ಷ ಬದುಕ್ತೀನಿ ಅಂದ್ಕೊಳ್ಳಿ. ಅಂದ್ಕೊಳ್ಳಿ, ಏನು ದುಡ್ಡು ಕೊಡಬೇಕಾ? 1000 ವರ್ಷ ಅಂತ ಅಂದ್ಕೊಳ್ಳಿ, ಅಟ್ಲೀಸ್ಟ್ 100 ವರ್ಷನಾದ್ರು ಚೆನ್ನಾಗಿ ಆರೋಗ್ಯವಾಗಿ ಬದುಕ್ತೀರ. ಅದನ್ಬಿಟ್ಟು ಅಯ್ಯೋ ನೀವು ನೋಡಪ್ಪ, ಇವಾಗ ಈ ಒಂದು ಸೈಟ್ ವ್ಯಾಲ್ಯೂ ಇನ್ನೊಂದು 50 ವರ್ಷಕ್ಕೆ ಹಿಂಗೆ ಜಾಸ್ತಿ ಆಗುತ್ತೆ ಅಂದರೆ ಅಯ್ಯೋ 50 ವರ್ಷಕ್ಕೆ ನಾವು ಇರ್ತೀವೋ ಇಲ್ವೋ, ನೀವೇ ನಿಮ್ಮ ಆಯುಷ್ಯನ್ನ ತಿದ್ದುಕೊಬಿಡ್ತೀರ ನೀವು. ತಪ್ಪು. ಇರ್ತೀನಿ ಬಿಡಿ, ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಳಿಗೆ ಮದುವೆ ಮಾಡಿಬಿಟ್ಟೆ ನಾನು ಹೋಗೋದು ಅನ್ನುವಂಥ ಒಂದು ವಿಶ್ವಾಸ ನಿಮ್ಮಲ್ಲಿ ಇರಬೇಕು. ಅಂದರೆ ನೀವೇನು ಮಾಡ್ತೀರಾ, ಅಯ್ಯೋ 50 ವರ್ಷ ಇದ್ದರೆ ಸಾಕು, ಇವಾಗಲೇ ಜಂಜಾಟ ಸಾಕಾಗ್ಬಿಟ್ಟಿದೆ. ಚಿಕ್ಕ ವಯಸ್ಸಲ್ಲಿ 20 ವರ್ಷ ಹುಡುಗನ ಕೇಳಿದ್ರು ಹಂಗೆ ಹೇಳ್ತಾನೆ. ಹಂಗೇನು ಈಗ ತಾನೇ ಪ್ರಪಂಚ ನೋಡ್ತಾ ಇದ್ದೀನಿ, ಇನ್ನು 50 ವರ್ಷಕ್ಕೆ ಚೆನ್ನಾಗಾಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ. ಅಯ್ಯೋ ಅಲ್ಲಿವರೆಗೆ ನಾವು ಇರ್ತೀವೋ ಇಲ್ವೋ, ಅದು ಏನಕ್ಕೆ? ಅದು ಇರ್ತೀವೋ ಬಿಡ್ತೀವೋ ಸೆಕೆಂಡ್ರಿ. ಮನುಷ್ಯ ಇವಾಗ ಹಿಂಗೆ ಹೊರಗಡೆ ಹೋಗ್ತೀನಿ ಅಂದರೆ ಗ್ಯಾರಂಟಿ ಇಲ್ಲ, ಅದು ಬೇರೆ ವಿಚಾರ. ಅದನ್ನು ನಾವೇ ಅದನ್ನು ತಂದ್ಕೋಬಾರ್ದು. ಎಷ್ಟೊಂದು ನಾವೇನು ಮಾಡ್ತೀವಿ, ಚಿಕ್ಕ ವಯಸ್ಸಲ್ಲಿ ನಾವು ಮಕ್ಕಳಿಗೆ ಫೀಡ್ ಮಾಡಿಬಿಟ್ಟಿರ್ತೀವಿ. ನಾವು ಹೇಗೆ ಫೀಡ್ ಮಾಡಿರ್ತೀವಿ ಅಂತಂದರೆ, ಮಳೆ ಬರ್ತಾ ಇರುತ್ತೆ ಅಂದ್ಕೊಳ್ಳಿ, ಮನೇಲಿರೋ ಅಜ್ಜಿನೋ ಅಮ್ಮನೋ ಅಪ್ಪನೋ ಹೇಳ್ತಾರೆ, ಮಳೆ ಬರ್ತಾಯಿದೆ, ಶೀತ ಆಗ್ಬಿಡುತ್ತೆ, ಬಾ ಒಳಗಡೆ ಅಂತ ಹೇಳ್ಬಿಡ್ತೀವಿ. ಆವಾಗ ಏನಾಗುತ್ತೆ, ಒಂಚೂರು ನೆಂದರೂ ಶೀತ ಆಗೇ ಆಗುತ್ತೆ. ಆದರೆ ನಿಜವಾದೊಂದು ಏನು ಅಂತಂದರೆ, ಈ ಹೊರಗಡೆ ಹೋಗಿ ಇನ್ನಷ್ಟು ಶಕ್ತಿ ಬರುತ್ತೆ, ಆರೋಗ್ಯ ಬರುತ್ತೆ, ಈ ನೆಗಡಿ ಶೀತ ಕೆಮ್ಮು ಎಲ್ಲ ಹೊರಟೋಗ್ಬಿಡುತ್ತೆ, ಹೋಗಿ ಆಟ ಆಡ್ಕೊಂಡು ಬಾ ಅಂತ ಅಂದಾಗ ಅವು ಹಂಗೆ ಹೋಗ್ತವೆ. ಏನು ಶೀತನೂ ಆಗಲ್ಲ, ನೆಗಡಿನೂ ಆಗಲ್ಲ, ಕೆಮ್ಮು ಆಗಲ್ಲ, ನಮ್ಮದೇ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮಕ್ಕಳನ್ನು ಹೇಳಿ ಬೆಳೆಸೋದ್ರ ಮೇಲಿರುತ್ತೆ. ಎಲ್ಲವೂ ಕೂಡ ನಮಗೆ ಮನಸ್ಸಲ್ಲಿರುತ್ತೆ ಅಷ್ಟೇ, ಅದಾಗುತ್ತೆ. ಮನಸ್ಸಿದ್ದಂಗೆ ಮಾದೇವ. ಪ್ರಪಂಚದಲ್ಲಿ ಯಾವುದೂ ಕೂಡ ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ, ಆಗುತ್ತೆ. ಅದೇ ಬಟ್ ನಾವು ಅದನ್ನು ತಿಳ್ಕೋಬೇಕು ಅಷ್ಟೇ, ನಾವು ಅದನ್ನು ತಿಳ್ಕೊಳ್ಳಿಲ್ಲ. ಇನ್ನು ಕೆಲವ್ರಿಗೇನು ಅಸಡ್ಡೆ, ಇನ್ನು ಕೆಲವರು ಹೇಳ್ತಾ ಇರ್ತಾರೆ, ಏನು ಈಗ ಒಂದು ವಿಚಾರ ನೋಡೋಣ, ಹತ್ರ ದುಡ್ಡಿದೆ, ಗಂಡ ಹೆಂಡ್ತಿಗೆ ಹೇಳೋದು, ದುಡ್ಡು ಬೀಸಾಕಿದ್ರೆ ಇನ್ನಂತ ಜನ ಬರ್ತಾರೆ, ಅಜ್ಜನ ಮದುವೆ ಆಗ್ತೀನಿ ಹೋಗು. ನೋಡಿ, ಇದು ಸಂಸ್ಕೃತಿ ಯಾವ ರೀತಿ ಆಗ್ಬಿಟ್ಟಿದೆ. ಇಂಥವ್ರಿಗೆ ಏನು ಹೇಳೋದು? ದುಡ್ಡೇ ಎಲ್ಲ ಅಂದ್ಕೊಬಿಟ್ಟಿದೆ. ನಮ್ಗೆ ಎಷ್ಟೊಂದು ಜನ ಬರ್ತಾರೆ, ಏನು ಸಮಸ್ಯೆಗಳು ಊರುಗಳೇ ಅಂತ. ಅಯ್ಯೋ ನಿಮ್ಮ ಅಷ್ಟು ದೂರ ಬರಬೇಕು, ನಾವಿರೋದು ಎಲ್ಲೋ ಬೇರೆ ಊರಲ್ಲಿ, ಅದಿರು ಬರೋಕ್ಕಾಗುತ್ತಾ, ನಿಮ್ಮ ಹತ್ರ ಹೇಳಿಸ್ಕೊಳಕ್ಕಾಗುತ್ತಾ? ಬರ್ತಿದ್ರೆ ಅನುಭವಿಸ್ತಾರೆ, ಬರಬೇಕು ಕಷ್ಟ. ಇನ್ನು ಕೆಲವರು ಒಳ್ಳೆ ನೋಡಿ ಯೋಗ ಮಾಡಿ ಇಂಥ ಒಂದು ಧನ್ವಂತರಿ ಚಿಕಿತ್ಸೆ ಹೇಳ್ಕೊಡ್ತೀನಿ, ಅದ್ಭುತವಾದಂಥ ಒಂದು ಪರಿಣಾಮ ಬೀರುತ್ತೆ ಅಂತ ಕೇಳಿದ್ರೆ ಅವ್ರೇನು ಹೇಳುತ್ತೆ, ಹೌದಾ ಅಷ್ಟು ದಿನ ಎಲ್ಲ ಮಾಡಬೇಕಾ? ಎಷ್ಟು ದಿನ ಮಾಡಬೇಕು? ಒಂದು ವಾರ ಮಾಡಿದ್ರೆ ಸಾಕಾ? ಅಲ್ಲ, 10 ವರ್ಷದಿಂದ 15 ವರ್ಷದಿಂದ ಕಾಯಿಲೆಗಳು ಇಟ್ಕೊಂಡಿರ್ತಾರೆ, ಒಂದು ವಾರ ಮಾಡಿದ್ರೆ ಸಾಕಾ ಅಂತ ಒಂದು ವಾರ ಮಾಡಿದ್ರೆ ಸಾಕಲ್ವಾ ಅಂತ.
10 ರಿಂದ 15 ವರ್ಷ ಕಾಯಿಲೆ ಇಟ್ಕೊಂಡು ಒಂದು ವಾರದಲ್ಲಿ ಎಲ್ಲಿ ಗುಣ ಆಗುತ್ತೆ? ಬರಬೇಕು, ನಿರಂತರವಾಗಿ ನಾವು ಹೇಳ್ಕೊಟ್ಟಿರುವಂಥ ಒಂದು ಪ್ರಾಣಾಯಾಮ ಮುದ್ರೆಗಳನ್ನು ಮಾಡಬೇಕು. ಅದ್ಯಾಕೆ ಹೋಗಲ್ಲ? ಹೋಗೇ ಹೋಗುತ್ತೆ. ಆದರೆ ನಾವು ಏನು ಮಾಡಬೇಕು ಅಂತಂದರೆ ದೃಢವಾದಂಥ ಮನಸ್ಸಿನಿಂದ ಮಾಡಬೇಕು. ನಾವು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಮಾಡಬಾರ್ದು. ನಾವು ನಮ್ಮ ಆರೋಗ್ಯಕ್ಕೋಸ್ಕರ, ನನಗೆ ಚೆನ್ನಾಗಿದೆ, ನನಗೆ ಆರೋಗ್ಯ ಬರಬೇಕು ಅಂತ ನಾವು ಮಾಡಬೇಕು ಅಂದ್ಬಿಟ್ಟು ಅವ್ರು ಹೇಳಿದ್ರು ಅವ್ರ ಕಾಯಿಲೆ ಗುಣ ಆಗಿದೆಯಂತೆ, ಯಾಕಂದ್ರೆ ನಮಗೂ ಗುಣ ಆಗುತ್ತೋ, ಅವ್ರು ಆಗಿಲ್ಲ ಅಂತ ನಮಗೂ ಗುಣ ಆಗುತ್ತೋ ಇಲ್ವೋ, ಈ ರೀತಿ ಗೊತ್ತಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ದೃಢವಾದಂಥ ಒಂದು ಮನಸ್ಸನ್ನು ಇಟ್ಕೊಂಡು ನಾವು ಮಾಡಲೇಬೇಕು. ಹಾಗೇ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ಗುಣ ಆಗುತ್ತೆ ಅಂದ್ಕೊಂಡು ಮಾಡಿ, ಹಾಗೇ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ನನಗೆ ಸಂಪೂರ್ಣವಾದಂಥ ಆರೋಗ್ಯ ಬರುತ್ತೆ, ಬಂದೇ ಬರುತ್ತೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಆಗ್ಬಿಡುತ್ತಾ? ಅಲ್ಲೇ ಫೇಲ್ಯೂರು. ಈಗ ಸ್ಕೂಲಿಗೆ ಸೇರ್ಕೋತೀರಂತ, ಕಾಲೇಜ್, ಈ ಸ್ಕೂಲಲ್ಲಿ ಪಾಸ್ ಆಗ್ತೀನೋ ಇಲ್ವೋ ಅಂದ್ಕೊಂಡು ನೀವು ಹೋಗಿ ಖಂಡಿತ ಪಾಸ್ ಆಗಲ್ಲ. ಆ ಸ್ಕೂಲಲ್ಲಿ ಹೋಗಬೇಕು, ಓದಬೇಕು, ಫಸ್ಟ್ ಕ್ಲಾಸ್ ತೆಗಿಲೇಬೇಕು, ಫಸ್ಟ್ ರ್ಯಾಂಕ್ ಬಂದೇ ಬರುತ್ತೆ ಅಂದ್ಕೊಂಡು ಹೋಗಿ ಫಸ್ಟ್ ರ್ಯಾಂಕ್ ಬರುತ್ತೆ. ನಾವೇನು ಮಾಡ್ತೀವಿ, ಒಂದು ಹೊಸ ಬೀಜ, ಒಂದು ಗಿಡ ನಮ್ಮ ಮನಸ್ಸಿನ ಆಸೆಯಲ್ಲಿ ಹುಟ್ಟಿರುವಂಥ ಒಂದು ಗಿಡಗಳನ್ನ ನಾವು ನೋಡ್ತಿದ್ದಂಗೆ ಏನು ಮಾಡ್ತೀವಿ, ಕಿವುಚಿ ತುಳಿದಾಕ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ನಮಗೆ. ನೋಡಿ, ಶೀತ, ನೆಗಡಿ, ಕೆಮ್ಮು ಇದಕ್ಕೆ ಯಾವ ಮುದ್ರೆ ಮಾಡಬೇಕು ಅಂತಂದರೆ ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆ ಇದೆಯಲ್ಲ, ಈ ಸೂರ್ಯ ಮುದ್ರೆಯನ್ನು ಮಾಡಿದ್ರೆ ನಮ್ಮ ದೇಹದಲ್ಲಿ ಯಥೇಚ್ಛವಾಗಿ ಹೀಟ್ ಉತ್ಪತ್ತಿ ಆಗುತ್ತೆ, ಹೀಟ್ ಬರುತ್ತೆ. ಹೀಟ್ ಉತ್ಪತ್ತಿ ಆದಂಗೆ ನಮ್ಮ ದೇಹದ ತ್ರಿದೋಷ ಅಂತ ಹೇಳ್ತಾರೆ, ವಾತ, ಪಿತ್ತ, ಕಫ. ನಮಗೆ ಸ್ವಲ್ಪ ಹೀಟಲ್ಲಿ ಹೆಚ್ಚು ಕಡಿಮೆ ಆಗಿ ಸಿಕ್ಕಾಪಟ್ಟೆ ಕೋಲ್ಡ್ ಆಯಿತು ಅಂತಂದರೆ ಹೀಟ್ ಕಡಿಮೆ ಆಗಿ ಶೀತ ಆಗುತ್ತೆ. ಆ ಶೀತದಿಂದ ನೀರು ಜಾಸ್ತಿ ಅಂದರೆ ನೆಗಡಿ ಬರ್ತಾ ಹೋಗುತ್ತೆ. ಆ ನೆಗಡಿ ಸ್ವಲ್ಪ ಕಟ್ಟಿದ್ರೆ ಕಫ ಕಟ್ಟುತ್ತಾ ಹೋಗುತ್ತೆ. ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡಬೇಕು. ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಮ್ಗೆ ಏನಾಗುತ್ತೆ, ಕಫ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಜಾಸ್ತಿ ಕಫ ಇದ್ದವರು, ತುಂಬ ಶೀತ ಇದ್ದವರು 30 ನಿಮಿಷ ಮಾಡಿ. ಇನ್ನೂ ಜಾಸ್ತಿ ಹೆವಿ ತಡೆಯೋಕ್ಕೆ ಆಗೋಲ್ಲ 45 ನಿಮಿಷ ಮಾಡಬೇಕು. ಯಾವುದೇ ಒಂದು ಮುದ್ರೆನ, ಇದೆಲ್ಲ ಚಿಕಿತ್ಸಾ ಮುದ್ರೆಗಳು ಅಂತ ಹೇಳಿದ್ದೀನಿ, ಚಿಕಿತ್ಸಾ ಮುದ್ರೆಗಳು 45 ನಿಮಿಷ ಮಾಡಿದ್ರೆ ಸಾಕು. ನಿಮಗೆ 100% ನಿಮಗೆ ಲಾಭಕರವಾಗಿ ನಿಮ್ಮ ಆರೋಗ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಶೀತ, ವಾತ, ಪಿತ್ತ, ಕಫನಾಡಿಗಳು. ಆ ವಾತ, ಪಿತ್ತ, ಕಫ ತ್ರಿದೋಷ ಅಂತ ನಮ್ಮ ದೇಹದಲ್ಲಿ ಪ್ರತಿನಿತ್ಯ ಇರೋದಂಥದ್ದು. ಆ ದೋಷಗಳನ್ನು ಬ್ಯಾಲೆನ್ಸ್ ಮಾಡಿಬಿಟ್ರೆ ನಮ್ಗೆ ಯಾವ ಕಾಯಿಲೆಗಳು ಬರ್ತಾ ಹೋಗಲ್ಲ. ಅದಕ್ಕೋಸ್ಕರ ಕಫನೂ ಕೂಡ ಒಂದು ದೋಷ. ಅದಕ್ಕೆ ನಾವು ಹೆಚ್ಚು ಪದಾರ್ಥಗಳನ್ನು, ತುಂಬ ಶೀತ, ಅತಿ ಶೀತ ಇರಬೇಕು. ಆದರೆ ತುಂಬ ಅತಿ ಶೀತ ಇರುವಂಥ ಒಂದು ಪದಾರ್ಥಗಳನ್ನು ನಾವು ಸೇವಿಸಿದ್ರೆ ಹೀಗೆ ಇದಾಗ್ತಾ ಹೋಗುತ್ತೆ, ಅಂದರೆ ತೊಂದರೆಗಳಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಎಷ್ಟು ನಮ್ಮ ಒಂದು ಸ್ಪೆಷಾಲಿಟಿ ಅಂದರೆ ಸ್ಪೆಷಲ್ ಏನು ಅಂತಂದರೆ, ವಿಶೇಷತೆ ಏನು ಅಂತಂದರೆ ಅಸ್ತಮ ಕಾಯಿಲೆಯಿಂದ ನರಳ್ತಾ ಇರುವಂಥವ್ರು ನಮ್ಮ ಹತ್ರ ಬಂದರೆ ಅವ್ರಿಗೆ 15 ದಿನದಲ್ಲೇ ಕ್ಯೂರ್ ಆಗುತ್ತೆ. ಶಮನ ಅಲ್ಲ, ಕ್ಯೂರ್. 10 ವರ್ಷ, 15 ವರ್ಷ, 20 ವರ್ಷದಿಂದ ನರಳ್ತಾ ಇರುವಂಥವರು ಕೂಡ ಕೇವಲ 15 ದಿನದಲ್ಲೇ ವಾಸಿಯಾಗಿ ಸಂಪೂರ್ಣವಾಗಿ ಎಲ್ಲರದು ಕೂಡ ನಮ್ಮ ಹತ್ರ ಪ್ರತಿಯೊಂದು ಪ್ರೂಫ್ ಇದೆ. ಮುಂಚಿನ ಬರುವಾಗ ಬೇಕಾದ್ರೆ ಟೆಸ್ಟ್ಗಳು ಅದಿತ್ತು, ಆಮೇಲೆ ಬಂದಾದ್ಮೇಲೆ ಆಗಿರುವಂಥ ಟೆಸ್ಟ್ಗಳು ಎಲ್ಲ ಹೇಗಿದೆ, ನಾರ್ಮಲ್ ಆಗಿದೆ, ವಿತ್ ರಿಪೋರ್ಟ್ಸು ಕೂಡ ನಮ್ಮ ಹತ್ರ ಇದೆ. ಅದನ್ನು ಯಾಕಂದರೆ ಅಷ್ಟು ಶಕ್ತಿ ಈ ಒಂದು ಧನ್ವಂತರಿ ಚಿಕಿತ್ಸೆಯಲ್ಲಿ ಇದೆ. ಈ ಒಂದು ಧನ್ವಂತರಿ ಚಿಕಿತ್ಸೆನ ನೀವು ಅಳವಡಿಸ್ಕೊಂಡಿದ್ದೆ ಆದರೆ, ನಮ್ಮ ಹತ್ರ ಬಂದು ಕಲ್ತಿದ್ದೆ ಆದರೆ, ನಿಮಗೆಲ್ಲವೂ ಕೂಡ ನಿಮ್ಮ ಸಮಸ್ಯೆಗಳು ಜಾಸ್ತಿ ಇರೋದು ಕಡಿಮೆ ಆಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ಜೀವನದಲ್ಲಿ ನಮಗೆ ಅತಿ ಮುಖ್ಯವಾದಂಥದ್ದು ಏನಂತಂದರೆ ಆಹಾರ. ನಾವು ದುಡ್ಡಿಲ್ಲದೆ ಬದುಕ್ಬೋದಾದ್ರೆ ಆಹಾರ ಇಲ್ಲದೆ ಬದುಕಲ್ಲ. ಅದಕ್ಕೆ ಆಹಾರದ ಪ್ರಾಮುಖ್ಯತೆಯನ್ನು ನಾವು ಕೊಡ್ತಾ ಬರಬೇಕು. ಆ ಆಹಾರದ ಪ್ರಾಮುಖ್ಯತೆಯನ್ನು ಯಾವ ರೀತಿ ಕೊಡಬೇಕು? ಅತಿಯಾದರೆ ಅಮೃತನೂ ವಿಷ. ಔಷಧಿಯನ್ನು ಇಷ್ಟು ತೊಗೊಂಡ್ರೆ ಅದು ಅಮೃತ, ಕಾಯಿಲೆಗಳ ಗುಣ ಮಾಡುತ್ತೆ. ಅದೇ ನಾವು ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ, ಅದು ವಿಷವಾಗಿ ಪರಿಣಾಮಕಾರಿಯಾಗುತ್ತೆ. ಪರಿಣಾಮ ಬೀರಿ ನಮಗೆ ಇನ್ನಷ್ಟು ಸಮಸ್ಯೆಗಳನ್ನು ಹೆಚ್ಚು ಮಾಡುತ್ತೆ. ಅದಕ್ಕೆ ಅಮೃತ ಸಮಾನವಾದ ಯಾವುದೇ ಒಂದು ಆಹಾರವನ್ನು ಸೇವಿಸಬೇಕಾದರೂ ಕೂಡ ನೀವೇನು ಮಾಡಬೇಕು, ಮೊದಲು ನಾವು ಅದಕ್ಕೆ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಪ್ರೋಕ್ಷಿತ
ಇದು ಮಾಡ್ಬೇಕಂದ್ರೆ ನಾವು ಮಂತ್ರವನ್ನು ಹೇಳಬೇಕು. ಯಾವುದಾದ್ರು ಮಂತ್ರ ಹೇಳಿ, ಇಂಥದ್ದೇ ಅಂತಂದಲ್ಲ, ಮಂತ್ರಮಯವಾದಂಥ ಒಂದು ಆಹಾರವಾಗಿ ಇದಾಗುತ್ತೆ. ಎಷ್ಟೊಂದು ಜನ ಮದುವೆ ಮನೆಗೆ ಹೋಗ್ತಾರೆ, ಅವರು ಆಹಾರವನ್ನು ಸೇವಿಸ್ತಾರೆ, ಆದರೆ ಅಜೀರ್ಣತೆ ಅನ್ನೋದು ಕಾಡ್ತಾ ಹೋಗುತ್ತೆ ಅವ್ರಿಗೆ. ಮತ್ತು ಯಾಕಂದರೆ ಆ ಅಜೀರ್ಣ, ಆ ಒಂದು ನೆಗೆಟಿವಿಟಿ ಅದರಲ್ಲಿ ಬರುತ್ತೆ. ಯಾರ್ಯಾರು ನೋಡಿರ್ತಾರೋ, ಆ ದೃಷ್ಟಿ ತಾಗಿರುತ್ತೋ, ಆ ಮಂತ್ರ ಹೇಳೋದ್ರ ಮೂಲಕ, ಅದು ಪ್ರೋಕ್ಷಣೆ ಮಾಡೋದ್ರ ಮೂಲಕ, ನೀರನ್ನು ಪ್ರೋಕ್ಷಣೆ ಮಾಡಿ, ಏನಿಲ್ಲ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿಕ್ತಿದ್ದು ಭಿಕ್ಷಾಂದೇಹಿ ಚ ಪಾರ್ವತಿ. ಅನ್ನಪೂರ್ಣೆ ಎಲ್ಲ ನೀನು ಕೊಟ್ಟಿರೋಂಥ ಭಿಕ್ಷೆ ಅಂತ ಅಂದ್ಕೊಂಡೆ ನಮ್ಮ ದೇಹದಲ್ಲಿ ಒಂದು ಅಹಂಕಾರ, ನೆಗೆಟಿವಿಟಿ ಅನ್ನೋದು, ಆವಾಗ ನಮಗೆ ಯಥೇಚ್ಛವಾಗಿ ಆಹಾರ ಸೇರುತ್ತೆ ಮತ್ತು ದುಷ್ಪರಿಣಾಮಗಳು ಆಗಲ್ಲ, ಸೈಡ್ ಎಫೆಕ್ಟ್ ಅಜೀರ್ಣತೆ ಅನ್ನೋದು ಕಾಡೋದಿಲ್ಲ. ನೀವೇನು ಮಾಡಬೇಕು, ಒಂದು 3 ಚಮಚದಷ್ಟು ನೀರನ್ನು ತಗೊಂಡು ಸುತ್ತ ಹಾಕಬೇಕು, ಮಂತ್ರ ಹೇಳಬೇಕು. ಇಷ್ಟು ದೊಡ್ಡ ಮಂತ್ರ ಬರೆದಿದ್ರೂ ಪರವಾಗಿಲ್ಲ. ಓಂ ಅನ್ನಪೂರ್ಣೇಶ್ವರಿಯೇ ನಮಃ.